ಬರೀಬೇಕು ಹೇಳ್ಬೇಕು ಅಂತಂದ್ರೆ ಮೂರು ವರ್ಷ ಆಗಿದೆ ಒಂದು ಪದ ಕನ್ನಡ ಬರಲ್ಲ ನಿಮಗೆ. ನನ್ನ ಹಿಂದಿಲ್ ಮಾತಾಡೋದಂದ್ರೆ ಕಲಿ ಕಲಿತೀನಿ ಅಂತ ಹೇಳು, ಕಲಿತೀನಿ ಅಂತ ಹೇಳಪ್ಪ. ಸರಿ ನೀನು ಬರ್ಲ ಕಲಿ, ಈಗ ನಾನು ಮಾತ್ರ ಮೂರು ವರ್ಷ ಆಗಿದೆ ಒಂದು ಪದ ಬರಲ್ಲ. ನಿನಗೆ ರೈಟ್ಸ್ ಇಲ್ಲ, ನಿನಗೆ ರೈಟ್ಸ್ ಇಲ್ಲ, ನನಗೆ ಕನ್ನಡ ಮಾತಾಡೋ ಅಂತ ಹೇಳಿ ಹಿಂದಿ ಮಾತಾಡೋ ಅಂತ ಹೇಳಕ್ ರೈಟ್ಸ್ ಇಲ್ಲ. ಯು ಡೋಂಟ್ ಹ್ಯಾವ್ ರೈಟ್ಸ್. ನನಗೆ ಹಿಂದಿ ಮಾತಾಡೋ ಅಂತ ಹೇಳೋದಕ್ಕೆ ನಿಂಗೆ ರೈಟ್ಸ್ ಇಲ್ಲ. ನೀನು ಇಲ್ಲಿರೋದು ಕರ್ನಾಟಕ, ಕನ್ನಡ ಕಲಿ, ಇಲ್ಲ ಮುಚ್ಕೊಂಡು ರೈಟ್ ಹೇಳು, ಮೂರು ಮುಚ್ಕೊಂಡು ರೈಟ್ ಹೇಳು, ಇಲ್ಲ ಕನ್ನಡ ಕಲಿ, ಇಲ್ಲ ಮಾತಾಡೋಕ್ಕಾಗಲಿಲ್ವಾ, ನನಗೆ ಫೋರ್ಸ್ ಮಾಡಬೇಡ. ನಿನಗೆ ಆಗ ಗೊತ್ತಿಲ್ವಾ ಕನ್ನಡ, ನನಗೆ ಹಿಂದಿ ಮಾತಾಡೋ ಅಂತ ಫೋರ್ಸ್ ಮಾಡಬೇಡ. ಗೊತ್ತಿಲ್ಲ ಸರ್, ಕಲಿ ಕನ್ನಡ ಗೊತ್ತಿಲ್ಲ, ಕಲಿತೀನಿ ಅಂತ ಹೇಳು, ಕಲಿತೀನಿ ಅಂತ ಹೇಳು, ಕಲಿತೀನಿ ಅಂತ ಹೇಳು, ಕಲಿತೀನಿ, ಇನ್ನು ಮೇಲೆ ಕಲಿತೀನಿ, ಕಲಿತೀನಿ ಅಂತ ಹೇಳು. ಸಾರಿ ಬೋಲೋ, ಕನ್ನಡ ಕಲಿತೀನಿ ಹೇಳು, ಕನ್ನಡ ಕಲಿತೀನಿ, ಕಲಿತೀನಿ ಕನ್ನಡ, ಕನ್ನಡ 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 ಕಲಿತೀನಿ. ಕಲಿ ಒಂದೊಂದು ದೊಡ್ಡ ನೋಡಪ್ಪ, ನೀನ್ ಬಂದಿದ್ಯಾ ದುಡ್ಕೊಂಡು ತಿಂತೀಯಾ ತಿನ್ನು, ನಾವೇನು ಬೇಜಾರು ಮಾಡ್ಕೊಳಲ್ಲ ನಿನ್ ಬಗ್ಗೆ. ಬದುಕು ಒಂದ್ ನಿಮಿಷ ಕೇಳಮ್ಮ, ನೀನ್ ಬದುಕು, ನೀನ್ ಯಾರು ಕೇಳಲ್ಲ ಇಲ್ಲಿ. ಅಟ್ಲೀಸ್ಟ್ ನೀನ್ ನನಗ್ ಫೋರ್ಸ್ ಮಾಡ್ಬೇಡ, ನೀನ್ ಹಿಂದಿ ಮಾತಾಡೋ ಅಂತ ಹೇಳದಕ್ಕೆ ಇದು ಉತ್ತರ ಭಾರತ ಅಲ್ಲ, ಇದು ಕರ್ನಾಟಕ. ಇಲ್ಲಿ ಇದೆಯಾ ಅಂತ ನೀ ಕನ್ನಡದಲ್ಲಿ ಮಾತಾಡ್ತಾರೆ ಸರ್, ಲೇಕಿನ್ ಮೇರೆ ಕೋ ನೀನು ಯಾರಿಗೂ ಹೇಳಬೇಡಪ್ಪ ಇನ್ ಮೇಲೆ ಹಿಂದಿ ಮಾತಾಡಬೇಡ ಅಂತ. ಕನ್ನಡ ಮಾತಾಡಬೇಕು ಅಷ್ಟೇ. ನೀನು ನೀನು ಕಲಿ, ಯಾಕ ಗೊತ್ತಾ ನಿನಗೆ ಕಲಿ ಅಂತ ಹೇಳ್ತಿದ್ರೆ, ಮೂರು ವರ್ಷ ಆಗಿದೆ ನೀನು ಬಂದು. ನೀನು ಒಂದ್ ತಿಂಗಳಾದ್ರೆ ಅಡ್ಜಸ್ಟ್ ಮಾಡಲ್ಲ, ಸ್ವಲ್ಪ ಏನೋ ಒಂದು ಎಕ್ಸ್ಕ್ಯೂಸ್ ಕೊಡಲ್ಲ. ನೀನು ಬಂದು ಒಂದೂ ಮೂರು ವರ್ಷ ಆಗಿದೆ, ಒಂದ್ ಪದ ಬರಲ್ಲ ನಿಮಗೆ ಕನ್ನಡ ಅಂದ್ರೆ ಏನರ್ಥ? ನನಗೆ ಹಿಂದಿ ಮಾತಾಡೋ ಅಂತೀಯ, ಇನ್ಮೇಲೆ ಇನ್ಮೇಲೆ ನೀನು ಬಂದ ಕನ್ನಡದಲ್ಲಿ ಮಾತಾಡ್ಬೇಕು.